ಧರ್ಮರಾಜ, 25 ವರ್ಷಗಳ ಹಿಂದೆ ನನ್ನ ತಂದೆಯವರು ಮಾಡಿದ ಕೊಲೆಯ ಆಪಾದನೆಯಲ್ಲಿ ಅವರನ್ನು ಜೈಲಿಗೆ ಕಳುಹಿಸಿ ನನ್ನ ತಾಯಿಯ ಸಾವಿಗೆ ಕಾರಣನಾಗಿ ನನ್ನನ್ನು ಬೀದಿ ಭಿಕಾರಿಯನ್ನಾಗಿ ಮಾಡಿದೆಯಲ್ಲ, ಆ ಸೇಡಿನ ಜ್ವಾಲೆ ದಗದಗನೆ ಮತ್ತೆ ಉರಿಯುತ್ತಿದೆ ನನ್ನ ಭೂಮಿಯಲ್ಲಿ ನಿನ್ನ ಪ್ರಾಣಕ್ಕಾಗಿ. ನಾನೇ ಧರ್ಮವೆಂತನೆಂದು ಮೆರೆಯುತ್ತಿರುವ ಆ ನಿನ್ನ ಧರ್ಮದ ಕೋಟಿಯನ್ನು ಸುಟ್ಟು ಭಸ್ಮ ಮಾಡಿ ಆ ಭಸ್ಮವನ್ನು ನನ್ನ ಹಣೆಗೆ ತಿಲಕ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಧರ್ಮ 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 ಎಂದಲ್ಲ. ಧರ್ಮೇಂದ್ರ, ಯಾವಾಗ ಬಂದೆ? ಧರ್ಮೇಂದ್ರ, ಇತ್ತಿತ್ತಲಾಗಿ ನೀನು ಕಾರ್ಖಾನೆಯಲ್ಲಿ ಕಾರ್ಮಿಕರಿಗೆ ಬಹಳ ಕಿರುಕುಳ ಕೊಡುತ್ತಿರುವಂತೆ, ಅದು ಅಲ್ಲದೆ ಕಾರ್ಮಿಕರಿಗೆ ನೀಡಿದ ಸಂಬಳವನ್ನು ಸರಿಯಾಗಿ ಮುಟ್ಟುತ್ತಿಲ್ಲವಂತೆ. ನೋಡು, ಇನ್ನು ಮುಂದೆ ಇದೇ ರೀತಿ ಅಸಭ್ಯವಾಗಿ ವರ್ತಿಸಿದೆ ನಿಜವಾದರೆ ನಿನ್ನನ್ನು ಕೆಲಸದಿಂದಲೇ ರಿಜೆಕ್ಟ್ ಮಾಡಬೇಕಾಗುತ್ತದೆ. ಇನ್ನು ಮುಂದಾದರೂ ಜವಾಬ್ದಾರಿಯಿಂದ ಕೆಲಸ ಮಾಡ. ಅರ್ಥವಾಯ್ತು ತಾನೇ? ನಿನ್ನ ಮಾತಿನ ಅರ್ಥ ನನಗಾಗಿದೆ ಧರ್ಮರಾಜ್, ಆದರೆ ನನ್ನ ಮಾತಿನ ಅರ್ಥ ನಿನಗೆನ್ನೂ ಆಗಿಲ್ಲ. ಧರ್ಮರಾಜ, ಈಗ ನೀನು ನನ್ನನ್ನು ಕೆಲಸದಿಂದ ರಿಜೆಕ್ಟ್ ಮಾಡಬಹುದು ನಿಜ, ಆದರೆ ನಾನೀಗ ನಿನ್ನನ್ನು ಈ ಭೂಮಿಯಿಂದಲೇ ರಿಜೆಕ್ಟ್ ಮಾಡಲು ಬಂದಿದ್ದೇನೆ. ಮೈಯಲ್ಲಿ ಎಚ್ಚರವಿಟ್ಟುಕೊಂಡು ಮಾತಾಡೋದು. ಇದೇನು ನಿನ್ನ ಮಾತಿನ ರೀತಿಯೇ ಬೇರೆ ಆಗುತ್ತಿದೆಯಲ್ಲ. ಮಿಸ್ಟರ್ ಧರ್ಮರಾಜ್, ನಾನ್ಯಾರೆಂಬುದು ನಿನಗೆ ಗೊತ್ತಾದರೆ ಭ್ರಮೆಯಾಗಿ ಒಂದು ಕ್ಷಣ ಭೂಮಿಯೇ ಬುಡ ಮೇಲಾದಂತಾಗುವುದು. ಧರ್ಮೇಂದ್ರ, ನಿಜ ಹೇಳು, ಯಾರು ನೀನು? ನಾನೇ 25 ವರ್ಷಗಳ ಹಿಂದೆ ಆ ಜನ್ಮಸಿದ್ಧ ನಿನ್ನ ವೈರಿಯಾದ ವಿಷಕಂಠನನ್ನು ಜೈಲಿಗೆ ಕಳುಹಿಸಿ ಅವನ ಮಗನನ್ನು ಬೀದಿ ಭಿಕಾರಿಯನ್ನಾಗಿ ಮಾಡಿದೆಯಲ್ಲ, ಅವನ ಮಗನೇ ಈ ಕರ್ಮೇಂದ್ರ. ಅಂದರೆ ನೀನು ಆ ವಿಷಕಂಠನ ಮಗನೇ? ಯಸ್, ಆ ವಿಷಕಂಠನ ಮಗನೇ ಈ ಕರ್ಮೇಂದ್ರ. ಧರ್ಮರಾಜ, ಅಂದೆ ನಿನ್ನ ಪ್ರಾಣವನ್ನು ತೆಗೆಯಬೇಕೆಂದು ಹೊಂಚು ಹಾಕಿ ಸಂಚು ರೂಪಿಸಿದೆ, ಆದರೆ ಆಗ ನೀನು ಊರಿನಲ್ಲಿ ಪ್ರಬುದ್ಧ ವ್ಯಕ್ತಿಯಾಗಿದ್ದೆ. ಹೇಗಾದರೂ ಮಾಡಿ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ನಿನ್ನ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆಂದು ಸೇರಿಕೊಂಡೆ. ನಿನ್ನ ಮಗ ನಾಗರಾಜನ ಸಂಸಾರವನ್ನು ಹಾಳು ಮಾಡಿದೆ. ನಿನ್ನ ಪ್ರಾಣಕ್ಕಿಂತಲೂ ಪ್ರಾಣವಾದ ನಿನ್ನ ಮಗಳನ್ನು ನನ್ನ ಕೈವಶ ಮಾಡಿಕೊಂಡು ಆ ಬಡ ಭಿಕಾರಿ ಪ್ರಶಾಂತ ಆಗ ಅವನ ತಂದೆಯನ್ನು ಮನೆ ಬಿಟ್ಟು ಹೊರ ಹಾಕಿಸಿದೆ. ಈಗ ನಿನ್ನ ಪ್ರಾಣವನ್ನು ತೆಗೆಯುವುದೇ ನನ್ನ ಮುಂದಿನ ಗೊರೆ. ಎಂತ ಕೆಲಸ ಮಾಡಿ ಬಿಟ್ಟೆಲ್ಲೋ. ಈಗಲೇ ಈ ವಿಷಯವನ್ನು ನನ್ನ ಮಗ ನಾಗರಾಜನಿಗೆ ತಿಳಿಸುತ್ತೇನೆ. ಲೇ ಧರ್ಮರಾಜ, ಇನ್ನು ನೀನು ಬದುಕಿದ್ದರೆ ತಾನು ಈ ವಿಷಯವನ್ನು ನಿನ್ನ ಮಗನಿಗೆ ತಿಳಿಸುವುದು. ನೆನೆಸಿಕೋ ನಿನ್ನ ಮನೆಯ ನಾನಿನ್ನು ಬದುಕಲಾರೆ. ಕರ್ಮೇಂದ್ರ, ನಿನ್ನಂತ ವಿಷ ಜಂತುವಿನ ಮನತ್ತಿದೆ ನಿನಗೆ ಆಶ್ರಯ ಕೊಟ್ಟು ಬಿಟ್ಟೆ. ಆಶ್ರಯ ಕೊಟ್ಟವರಿಗೆ ದ್ರೋಹ ಬಿಟ್ಟೆ. ವಿಷಕಂಠ